नानाजी देशमुख ने यहीं से भारत को स्वावलंबन के रास्ते पर ले जाने का व्यापक प्रयास शुरू किया था। देश ने श्रद्धापूर्वक याद किया। भाई और बहनों, ये हम सभी का सौभाग्य, उसको साकार करने वाली हजारों करोड़ रुपयों की परियोजनाओं का शिलान्यास और शुरुआत, विकास के एक्सप्रेस वे पर ले जाने वाला। और मेरा आपसे आग्रह है, इस कार्यक्रम के बाद आप तुरंत जाने की जल्दी मत करना। ಇಲ್ಲಿ ನಾವೆಲ್ಲ ನೆರೆದಿರೋದ ಉದ್ದೇಶ ಏನು ಅಂತ ತಮಗೆಲ್ಲ ಈಗಾಗಲೇ ಗೊತ್ತಾಗಿದೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳ ಒಂದು ಪ್ರಧಾನಮಂತ್ರಿ ಸಮ್ಮಾನ್ ಯೋಜನಾದ ಒಂದು ಯೋಜನೆಯನ್ನು ಅನುಷ್ಠಾನ ಮಾಡಿ ಇಲ್ಲಿ ಒಂದು ವರ್ಷ ಆಗಿದೆ. ಆ ಒಂದು ವರ್ಷ ಪೂರ್ಣಗೊಳಿಸಿರುವ ಒಂದು ಈ ಒಂದು ಅವಸರದಲ್ಲಿ ಇವತ್ತು ಎಲ್ಲ ನಮ್ಮ ರೈತರು ಬಾಂಧವರಿಗೆ ಅವರ ಒಂದು ಇವತ್ತು ಏನಲ್ಲಿ ಉತ್ತರ ಪ್ರದೇಶದಲ್ಲಿ ಅವರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಉತ್ತರ ಆ ಒಂದು ಕಾರ್ಯಕ್ರಮದ ನೇರ ಪ್ರಸಾರ ನಮಗೆಲ್ಲ ತಿಳಿಸ್ಬೇಕು ಅಂತೇಳಿ ನಮಗೆಲ್ಲ ಸೂಚನೆ ಇರೋದ್ರಿಂದ ನಾವು ಎಲ್ಲ ಶಾಖೆಗಳ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಈ ಒಂದು ಅವಸರದಲ್ಲಿ ಈಗಾಗಲೇ ನಮ್ಮಲ್ಲಿ ಸ್ವಲ್ಪ ಕೇಳ್ಕೊಳ್ತೇನೆ. ರಾಮಯ್ಯ, ಕಾಶಿನಾಥ್, ಅಂಬಾರಾಯ್, ಮಿತ್ರ, ಸಾಬಣ್ಣ, ಗುಂಡಣ್ಣ, ಹೇಳಿ ತಮಗೆಲ್ಲ ಒಂದು ಕೇಳ್ಕೊಂತ ಇಲ್ಲಿ ಎಲ್ಲ ತಾವು ಇವತ್ತು ಬಂದು ಪಾಲ್ಗೊಂಡಿರಿ. ನಮಗೆಲ್ಲರಿಗೂ ನಮ್ಮ ಪೂರ್ವ ವಂದನೆಗಳು ಸಲ್ಲಿಸ್ತೀವಿ. ಜೈ ಕರ್ನಾಟಕ. ಸರಿ, ಯೋಜನೆ ಯಾರಿಗೆ ಸಂಬಂಧಿಸಿದ ಮತ್ತು ಯಾರು ಅವಲಂಬಿತ ಲಭ್ಯರಾಗಿರ್ತಾರೆ? ಈಗಾಗಲೇ ಯಾರು ಸಾಲ ಪಡೆದಿಲ್ಲ ಬ್ಯಾಂಕಿಂದ ಇಲ್ಲಿ ತನಕ ಯಾವುದೇ ಒಂದು ಕೃಷಿ ತಮ್ಮ ಜಮೀನು ಮೇಲೆ ಯಾರು ಸಾಲ ತಗೊಂಡಿಲ್ಲ ಅವರು ಈ ಸ್ಕೀಮಲ್ಲಿ ಅರ್ಹರಾಗ್ತಾರೆ. ಗೊತ್ತಿಂದ ಎಲ್ಲ ದೇಶದಿಂದ ಎಲ್ಲ ಬ್ಯಾಂಕರು ಎಲ್ಲ ಬ್ಯಾಂಕರ್ಸು ಕೊಡಬೇಕು. ಇಲ್ಲಿ ತನಕ ಯಾರು ಒಂದು ರೈತರು ಸಾಲ ಪಡೆದಿಲ್ಲ ನ್ಯಾಷನಲ್ ಬ್ಯಾಂಕಲ್ಲಿ ಅವರೆಲ್ಲರೂ ಇದು ಪಡ್ಕೋಬೇಕು ಅನ್ನೋದು ಪ್ರಧಾನಮಂತ್ರಿಗಳ ಮುಖ್ಯ ಉದ್ದೇಶ. ಈ ಬ್ಯಾಂಕಿನಿಂದ ಎಷ್ಟು ರೈತರಿಗೆ ಕೊಡಬೇಕು? ನಮ್ಮಲ್ಲಿ 2000 ಜನ ಐಡೆಂಟಿಫೈ ಆಗಿದ್ದಾರೆ ಸಾಳಿಗೆ ಶಾಖೆ.